ಮಹಾಮಾರಿ ಕೊರೋನಾದಿಂದಾಗಿ ಸಿನಿಮಾ ರಂಗ ಬಹುದೊಡ್ಡ ಹೊಡೆತವನ್ನು ಅನುಭವಿಸಿ ಬಿಟ್ಟಿದೆ. ಬಡ ಮತ್ತು ಮಧ್ಯಮ ವರ್ಗದ ಕಲಾವಿದರು ಶೂಟಿಂಗ್ ಇಲ್ಲದೆ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ನಡುವೆ ಆರ್ಥಿಕ ಬೇಗೆಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ತುಳು ಚಿತ್ರರಂಗದ ಹಾಸ್ಯ ಕಲಾವಿದರೊಬ್ಬರು ಮಾಡಿದಂತಹ ಪ್ಲಾನನ್ನು ಕಂಡ್ರೆ ನೀವು ಕೂಡ ಸ್ಫೂರ್ತಿಯಾಗ್ತೀರಾ. ಮಹಾಮಾರಿ ಕೊರೋನಾ ಊಹೆಗೂ ಮೀರಿ ಹೆಚ್ಚಾಗ್ತಾ ಇದೆ. ಸರ್ಕಾರ ಅದೆಷ್ಟೇ ಪ್ರಯತ್ನ ಪಟ್ಟರೂ ಕೊರೋನಾ ಎಂಬ ರಕ್ಕಸ ಮಾರಿಯನ್ನ ಕಟ್ಟಿ ಹಾಕೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸಾಂಕ್ರಾಮಿಕ ರೋಗದ ಹಾವಳಿಯಿಂದ ದುಡಿಯುವ ಕೈಗಳು ಕೈಕಟ್ಟಿ ಕೂರಿವೆ. ಅದರಲ್ಲೂ ಸಿನಿಮಾ ರಂಗದ ಕಲಾವಿದರಿಗೆ ಮಹಾಮಾರಿ ಕೊಟ್ಟ ಹೊಡೆತ ಅಷ್ಟಿಷ್ಟಲ್ಲ. ಸಿನಿಮಾ ಮತ್ತು ರಂಗ ಕಲಾವಿದರ ಬದುಕು ಅಕ್ಷರಶಃ ಬೀದಿಗೆ ಬಿದ್ದಿದೆ. ಬಡ ಮತ್ತು ಮಧ್ಯಮ ವರ್ಗದ ಕಲಾವಿದರು ಸಿನಿಮಾ ಶೂಟಿಂಗ್ ಇಲ್ಲದೆ ತೀವ್ರ ಆರ್ಥಿಕ ಮುಕ್ಕಟ್ಟಿಗೆ ಒಳಗಾಗಿದ್ದಾರೆ. ಇನ್ನು ಕೋಸ್ಟಲ್ ವುಡ್ ನಲ್ಲೂ ನೂರಾರು ಕಲಾವಿದರು ಸಿನಿಮಾ ರಂಗವನ್ನ ನಂಬಿ ಜೀವನವನ್ನ ಸಾಗಿಸ್ತಾ ಇದ್ರು. ಆದರೆ ಲಾಕ್ಡೌನ್ ಸಮಯದಲ್ಲಿ ಶೂಟಿಂಗ್ ಇಲ್ಲದೆ ಇವರೆಲ್ಲರೂ ಆತಂಕಕ್ಕೆ ಒಳಗಾಗಿದ್ದಾರೆ. ಈ ನಡುವೆ ತುಳು ಸಿನಿಮಾ ರಂಗದ ಯುವ ಕಲಾವಿದನೋರ್ವ ಕೊರೋನಾ ಹೊಡೆತದಿಂದ ಅರ್ಧಕ್ಕೆ ನಿಂತ ಬದುಕಿನ ಬಂಡಿಯನ್ನ ಸ್ವಉದ್ಯೋಗದ ಮೂಲಕ ಆರಂಭಿಸಿದ್ದಾರೆ. ಆನ್ಲೈನ್ ಹೋಟೆಲ್ ವ್ಯಾಪಾರ ಆರಂಭಿಸಿ ಸ್ವಲ್ಪ ಮಟ್ಟಿಗಾದರೂ ಆರ್ಥಿಕ ಮುಗ್ಗಟ್ಟಿನಿಂದ ಪಾರಾಗುವ ಯೋಜನೆಯಲ್ಲಿದ್ದಾರೆ. ಇವರೇ ಆರ್ಜಿ ಕಂ ಕಾಮಿಡಿಯನ್ ವಿಸ್ಮಯ್ ವಿನಾಯಕ್. ತುಳು ಚಿತ್ರಗಳಲ್ಲಿ ನೀವೆಲ್ಲರೂ ಇವರ ಹಾಸ್ಯದ ಚಟಾಕಿಯನ್ನ ನೋಡೇ ಇರ್ತೀರ. ನಗುವಿನ ಟಾನಿಕ್ ಮೂಲಕ ನಗು ಮಾಸಿದವರ ಮುಖದಲ್ಲಿ ಮಂದಹಾಸ ಮೂಡಿಸ್ತಾ ಇದ್ದ ಹಾಸ್ಯ ನಟ ಈಗ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ವೈರಸ್ ಹಾವಳಿ ನಡುವೆ ಬಯ್ಯದ ಬಡವು ಅಂದ್ರೆ ಸಂಜೆಯ ಹಸಿವು ಎಂಬ ಹೆಸರಿನಲ್ಲಿ ಆನ್ಲೈನ್ ಹೋಟೆಲ್ ಅನ್ನ ಆರಂಭಿಸಿದ್ದಾರೆ. ಬಗೆ ಬಗೆಯ ಖಾದ್ಯಗಳನ್ನ ತಯಾರಿಸಿ ಫೋನ್ನಲ್ಲಿ ಬರುವ ಆರ್ಡರ್ ಗಳಿಗೆ ತಕ್ಕಂತೆ ಹೋಮ್ ಡೆಲಿವರಿಯನ್ನ ಆರಂಭಿಸಿ ಯಶಸ್ವಿಯಾಗಿದ್ದಾರೆ. ಕೊರೋನಾದಿಂದ ಆರ್ಥಿಕವಾಗಿ ಕಂಗೆಟ್ಟಿದ್ರಿಂದ ಈ ಉದ್ಯೋಗ ಆರಂಭಿಸುವುದು ಅನಿವಾರ್ಯವಾಗಿತ್ತು ಅಂತಾರೆ ವಿಸ್ಮಯ್ ವಿನಾಯಕ್. ರೆಸ್ಟ್ರಿಕ್ಷನ್ ಅದಿದೆಯೆಲ್ಲ ಸೇರಿ ಶೂಟಿಂಗ್ ಕೂಡ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ ಆದ್ರಿಂದ ಶೂಟಿಂಗ್ ಕೂಡ ನಿಂತೋಗಿದೆ. ಸಿನಿಮಾ ಮಾಡುವವರು ನಿಂತೋಗಿದ್ದಾರೆ. ಯಾಕಂದ್ರೆ ಜನರಲ್ಲಿ ಹಣದ ಪ್ರೊಡ್ಯೂಸರ್ ಅಂತ ಹೇಳುವವರು ಕೂಡ ಮುಂದೆ ಬರಲಿಲ್ಲ, ಯಾಕಂದ್ರೆ ರಿಸ್ಕ್ ಅಂತ ಹೇಳೋ ಕಾರಣಕ್ಕಾಗಿ. ಸೊ ಹಾಗಾಗಿ ಒಟ್ಟಾಗಿ ಹೇಳೋದಿದ್ರೆ ಕಲಾವಿದ ಅನ್ನೋ ನಂದು ಪಾಡು ಬಹುಶಃ ತುಂಬಾ ನಿರಾಸನೆ ಆಗಿತ್ತು. ಯಾಕೆಂದರೆ ಹಣದ ಸಮಸ್ಯೆ ದೊಡ್ಡದಾಗಿತ್ತು. ಯಾಕಂದರೆ ದಿನನಿತ್ಯದ ಪೇಮೆಂಟ್ ಆಗಿರೋದ್ರಿಂದ ಒಂದು ಶೂಟಿಂಗ್ ಇದ್ದಾಗ ಮಾತ್ರ ನಮಗೆ ಹಣ, ಅಥವಾ ಒಂದು ಸಿನಿಮಾ ಇದ್ದರೆ ಮಾತ್ರ ಹಣ, ಅಥವಾ ನಮಗೆ ಯಾವುದಾದ್ರು ಕಾರ್ಯಕ್ರಮಗಳಿದ್ದರೆ ಮಾತ್ರ ನಮಗೆ ಹಣ ಅಂತ ಹೇಳಿದ್ರೆ, ಇದು ಎಲ್ಲವೂ ಕೂಡ ಬಂದಾಗಿರೋದ್ರಿಂದ ಯಾವುದೇ ರೀತಿಯ ಇನ್ಕಮ್ ಬರುವಂಥ ಸೋರ್ಸ್ ಇರದ ಕಾರಣ. ಸೊ ನಾನು ಒಂದು ಫುಡ್ ಪ್ರಿಪರೇಷನ್ನ ಕೂಡ ಒಂದು ಸ್ವಲ್ಪ ಫುಡ್ಡಿ ಕೂಡ ಹೌದು, ಆ್ಯಂಡ್ ಸ್ವಲ್ಪ ಸಣ್ಣ ಮಟ್ಟದ ಕುಕ್ ಕೂಡ ಹೌದು. ಸೊ ಹಾಗಾಗಿ ಒಂದು ದೊಡ್ಡ ಡಿಸಿಷನ್ ತಗೊಂಡು ಲಾಸ್ಟ್ ಇಯರ್ ಕೊರೋನಾ ಬಂದಾಗಲೇ ಒಂದು ಡಿಸಿಷನ್ ತಗೊಂಡೆ. ಬಯ್ಯದ ಬಡವು ಅನ್ನೋಂಥ ಒಂದು ರೆಸ್ಟೋರೆಂಟ್, ಸಣ್ಣ ರೆಸ್ಟೋರೆಂಟ್ ನನ್ನ ಇತಿಮಿತಿಯಲ್ಲಿ ಓಪನ್ ಮಾಡಿದೆ. ಸೊ ಅದು ಸ್ವಲ್ಪ ಮಟ್ಟಿಗೆ ಅಲ್ಲಿ ಚೇತರಿಕೆಯನ್ನು ಕಂಡಿತ್ತು, ಅದರಿಂದ ಸ್ವಲ್ಪ ಇನ್ಕಮ್ ಬಂತು. ಈ ಸಲದ ಕೊರೋನಾಕ್ಕೆ ತುಂಬ ರೆಸ್ಟ್ರಿಕ್ಷನ್ ಇರೋದ್ರ ಕಾರಣ ಮನೆಯಲ್ಲೇ ನನ್ನ ಅಡುಗೆಯನ್ನು ಆರಂಭಿಸಿ, ಸೊ ಅಲ್ಲಿಂದನೇ ಡೆಲಿವರಿ ಮುಖಾಂತರ ನಮ್ಮ ಫುಡ್ಗಳನ್ನು ಡೆಲಿವರಿ ಮಾಡ್ತಾಯಿದ್ವಿ. ಸೊ ಅಂದರೆ ನನಗೆ ಫೋನ್ಗಳು ಬರ್ತಾಯಿತ್ತು, ಅವ್ರು ಏನೇನು ಬೇಕು ಅಂತ ಹೇಳಿದರೆ ಅಲ್ಲಿಗೆ ಅವರಿಗೆ ತಲುಪಿಸುವಂಥ ಒಂದು ಕೆಲಸ ಮಾಡ್ತಾಯಿದ್ವಿ. ಸೊ ಇಲ್ಲೇ ಬಿಸಿ ಬಿಸಿಯಾಗಿ ಅಡುಗೆನ ರೆಡಿ ಮಾಡುವಂಥದ್ದು. ಸೊ ಒಟ್ಟಾಗಿ ಹೇಳೋದಿದ್ರೆ ಒಂದು ಕಲಾವಿದನ ಫೀಲ್ಡಿಂದ ಅಡುಗೆಯ ಫೀಲ್ಡ್ಗೆ ಬರುವಂತಾಗಿದೆ ಈ ಕೊರೋನಾ. ಸೊ ಈ ಕೊರೋನಾ ಇಷ್ಟು ದೊಡ್ಡ ಬದಲಾವಣೆಯನ್ನ ಮಾಡಿದೆ. ಒಟ್ಟಿನಲ್ಲಿ ಒಂದಂತೂ ನಿಜ, ಎಲ್ಲ ಇದ್ದು ಸುಖದ ಸುಪ್ಪತ್ತಿಗೆಯಲ್ಲಿ ಬದುಕ್ತಾ ಇದ್ದ ಕೋಟ್ಯಾಂತರ ಕೈಗಳು ಒತ್ತಡದ ಜೀವನದಿಂದ ಹೊರಬಂದು ಬದುಕಿನ ನಿಜವಾದ ಮೌಲ್ಯವನ್ನ ಈಗ ಅರ್ಥ ಮಾಡಿಕೊಳ್ಳುವಂತಾಗಿದೆ. ಇನ್ನು ಜೀವನಕ್ಕೆ ದುಡಿಮೆಯೇ ಎಲ್ಲವೂ ಆಗಿತ್ತು. ಮೂರು ಹೊತ್ತು ದುಡಿದ್ರೆ ಮಾತ್ರ ಬದುಕು ಸಾಗಿಸೋಕೆ ಸಾಧ್ಯ ಅನ್ನುತ್ತಿದ್ದ ವರ್ಗ ಧೈರ್ಯ ಮಾಡಿ ಸಣ್ಣ ಪುಟ್ಟ ಉದ್ಯೋಗದತ್ತ ಮುಖ ಮಾಡ್ತಿದ್ದಾರೆ. ಅದರಲ್ಲಿ ವಿಸ್ಮಯ್ ವಿನಾಯಕ್ ಕೂಡ ಒಬ್ರು. ನಮ್ಮ ಕುಡ್ಲ ನ್ಯೂಸ್ 24x7 ಮಂಗಳೂರು.